ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಹೆರಿಗೆ ಮಾಡಲು ವೈದ್ಯ ಡಾಕ್ಟರ್ ಜಯಂತಿಗೆ ಹಣ. ಚಿಂತಾಮಣಿ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಪ್ರಸೂತಿ ತಜ್ಞ ವೈದ್ಯರಾದ ಡಾಕ್ಟರ್ ಜಯಂತಿ ಆಸ್ಪತ್ರೆಗೆ ತಪಾಸಣೆಗೆ ಬಂದ ಬಹುತೇಕ ಗರ್ಭಿಣಿ ಸ್ತ್ರೀಯರನ್ನು ಅಲ್ಲಿ ತಪಾಸಣೆ ಮಾಡಿದ ನಂತರ ಮತ್ತೆ ತಪಾಸಣೆ ತಮ್ಮ ಮಾಳೆಪಲ್ಲಿ ಮನೆಯ ಸಮೀಪ ತೆಗೆದಿರುವ ಕ್ಲಿನಿಕ್ನಲ್ಲಿ ಮಾಡುತ್ತಿರುವುದಲ್ಲದೆ ಹೆರಿಗೆಗೆ ಇಂತಿಷ್ಟು ಹಣ ಪಡೆಯುತ್ತಿರುವುದು ಆರೋಗ್ಯ ಸಚಿವರ ಜಿಲ್ಲೆಯಲ್ಲೇ ನಡೆಯುತ್ತಿದ್ದರೂ ಇದುವರೆಗೂ ಅವರು ಗಮನ ಹರಿಸದೇ ಇರುವುದು ಹಲವಾರು ಊಹಾಪೋಹಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮೃತ ಬಾಣಂತಿ ನೇತ್ರಾವತಿ ಗಂಡ ಗೋಪಾಲಗೌಡರೆ ಹಣ ನೀಡಿರುವ ಬಗ್ಗೆ, ಕ್ಲಿನಿಕ್ ನಡೆಸುತ್ತಿರುವ ಬಗ್ಗೆ, ಪ್ರತಿಭಟನೆ ನಡೆಸುತ್ತಿರುವ ಸ್ಥಳದಲ್ಲಿ ಬಹಿರಂಗ ಹೇಳಿಕೆ ನೀಡಿದನ್ನು ಒಮ್ಮೆ ಕೇಳಿ ಸರ್. 10,000 ಕೇಳಿದ್ದಾರೆ, ನಾವು 10,000 ಕೊಟ್ಟಿದ್ದೀವಿ ಸರ್. ಕ್ಯಾಶ್ ಸರ್, ಕ್ಯಾಶ್. ಅವರು ಇವರು ಸರ್, ಜಯಂತಿ ಡಾಕ್ಟರ್ ಸರ್. ಇಲ್ಲ ಸರ್, ಅವ್ರಿಗೆ ನಾನು ಕ್ಲಿನಿಕಲ್ಲೇ ಮಾತಾಡಿದ್ದು, ಅಲ್ಲೇ ಕೊಟ್ಟಿದ್ದೀನಿ ಸರ್. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸಿಜರಿನ್ ಮಾಡಿದೆ ಸರ್. ದುಡ್ಡು ಇಸ್ಕೊಂಡ್ರು ಸರ್. ಕ್ಲಿನಿಕಲ್ಲಿ ಸರ್, ಅವ್ರ ಸ್ವಂತ ಕ್ಲಿನಿಕ್ ಇದೆ ಸರ್, ಅವ್ರ ಮನೆ ಹತ್ರ, ಅಲ್ಲಿ ಇಸ್ಕೊಂಡ್ರು ಸರ್. ಇಲ್ಲ ಸರ್, ನಮ್ಗೆ ಆ ಥರ ಏನು ಹೇಳಿಲ್ಲ. ಅವರು ಇಷ್ಟೆಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್. ಎಲ್ಲ ನೀವು ಹಳ್ಳಿ ಹಳ್ಳಿ ಹೋಗಿ ಪ್ರತಿಯೊಬ್ಬರನ್ನು ವಿಚಾರಿಸಿ, ಬೇಕಾದರೆ ಪ್ರತಿಯೊಬ್ಬರು ಹೇಳ್ತಾರೆ ಅವ್ರು ಎಷ್ಟು ಫಿಕ್ಸ್ ಮಾಡ್ತಾರೆ, ಏನು ಫಿಕ್ಸ್ ಮಾಡ್ತಾರೆ ಅಂತ. ಏನು ಆ ಥರ ಏನು ಹೇಳಿಲ್ಲ ಸರ್, ಏನು ಹೇಳಿಲ್ಲ ನಮಗೆ. ಅವ್ರು 10,000 ಏನಪ್ಪ, 2 ಆಪ್ರೇಷನ್ ಮಾಡಬೇಕೋ, 10,000. ಸರಿ ಮೇಡಮ್, ನಾವೇನು ಹೇಳ್ತೀವಿ ಸರ್, ಸರಿ ಮೇಡಮ್ ಮಾಡಿ. ನಮ್ಮ ಹತ್ರ ದುಡ್ಡಿಲ್ಲ. ಈಗ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೆ 60,000-70,000 ಆಗುತ್ತೆ. ನಮ್ಮ ಹತ್ರ ದುಡ್ಡಿಲ್ಲ. ಬೆಳಗ್ಗೆ ಎದ್ದರೆ 500 ರೂಪಾಯಿ ಕೂಲಿ ಮಾಡ್ಬೇಕು ನಾವು. 60,000-60,000 ಯಾವತ್ತು ನಾವು ದುಡಿಯೋದು ಹೇಳಿ? ಏನೋ ಸವಲತ್ತು ಇದೆ ಅಂತ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಇವತ್ತು ಈ ಥರ ಮಾಡಿಟ್ಟಿದ್ದಾರಲ್ಲ, ನಮ್ಮ ಮುಂದೆ ಜೀವನ ನಾವು ಏನಾಗಬೇಕು ಸರ್? 1 ಮಂತ್ ತುಂಬ ನೋವಾಗುತ್ತೆ ಸರ್, ತುಂಬ ಅಂದರೆ ತುಂಬ ನೋವಾಗುತ್ತೆ. ಅವರು ಕೋವಿಡ್ ಟೈಮಲ್ಲಿ ಸ್ವಲ್ಪ